ಹಲೋ ಫ್ರೆಂಡ್ಸ್, ಇಂದು ನಾವು ಕ್ಲಾಸ್ 10th ಇಂಗ್ಲೀಷ್ ದ ಬರ್ಡ್ ಆಫ್ ಹ್ಯಾಪಿನೆಸ್ ಎಂಬ ಒಂದು ಚಾಪ್ಟರ್ನ ಮಾಡೋಣ. ಸೊ ಇದು ಟಿಬೇಟಲ್ಲಿ ಹೇಳ್ತಾ ಇರುವಂಥ ಒಂದು ಫೋಕ್ ಟೇಲ್ ಅಂದರೆ ಜನರು ಹೇಳ್ತಾ ಇರುವಂಥ ಒಂದು ಕಥೆಗಳು. ಸೊ ಇದನ್ನು ಬರೆದವರು ಲಿಯು ಜೂಡ್ ಅವರು. ಸೊ ಸ್ಟಾರ್ಟ್ ಮಾಡೋಣ ಈ ಒಂದು ಚಾಪ್ಟರ್. ಇನ್ ಏನ್ಷಿಯಂಟ್ ಡೇಸ್ ದೇರ್ ವಾಸ್ ಅ ವೆರಿ ಪೂರ್ ಏರಿಯಾ ಇನ್ ಟಿಬೆಟ್ ವಿಚ್ ಹ್ಯಾಡ್ ನೋ ರಿವರ್ಸ್ ಆರ್ ಗುಡ್ ಲ್ಯಾಂಡ್, ನೋ ವಾರ್ಮ್ತ್ ಆರ್ ಫ್ರೆಶ್ ಫ್ಲವರ್ಸ್, ನೋ ಟ್ರೀಸ್ ಆರ್ ಗ್ರೀನ್ ಗ್ರಾಸ್. ಸೊ ಒಂದು ಕಾಲದಲ್ಲಿ ಟಿಬೇಟಲ್ಲಿ ಒಂದು ತುಂಬ ಬಡ ಹಳ್ಳಿ ಇತ್ತು. ಸೊ ಆ ಒಂದು ಬಡ ಹಳ್ಳಿಯಲ್ಲಿ ಒಂದು ಒಳ್ಳೆ ನದಿಗಳು ಇಲ್ಲಾಗಿತ್ತು, ಒಳ್ಳೆ ಭೂಮಿ ಇಲ್ಲಾಗಿತ್ತು ಅಗ್ರಿಕಲ್ಚರ್ ಮಾಡೋಕ್ಕೆ, ಒಳ್ಳೆ ಕ್ಲೈಮೇಟ್ ಇಲ್ಲಾಗಿತ್ತು, ಮತ್ತು ಮರ ಗಿಡಗಳು ಏನೂ ಇಲ್ಲಾಗಿತ್ತು. ಒಂಥರ ಬರಗಾಲ ಥರ ಇತ್ತು ಅಲ್ಲಿ. ದ ಪೀಪಲ್ ಹೂ ಲಿವ್ಡ್ ದೇರ್ ಸಫರ್ಡ್ ಫ್ರಮ್ ಹಂಗರ್ ಆ್ಯಂಡ್ ಕೋಲ್ಡ್ ಆಲ್ ಇಯರ್ ರೌಂಡ್ ಆ್ಯಂಡ್ ಡಿಡ್ ನಾಟ್ ನೋ ವಾಟ್ ಹ್ಯಾಪಿನೆಸ್ ವಾಸ್ ಲೈಕ್. ಸೊ ಅಲ್ಲಿರುವಂಥ ಒಂದು ಜನರು ಅವ್ರಿಗೆ ಫುಲ್ಲು ಅಲ್ಲಿ ಬರಗಾಲ ಇದ್ದಿದ್ದರಿಂದ ಅವ್ರಿಗೆ ಹಸುವಿನಿಂದ ಇರಬೇಕಾಗ್ತಾಯಿತ್ತು, ಮತ್ತು ಫುಲ್ ಚಳಿಯಲ್ಲಿ ಬದುಕ್ತಾಯಿದ್ರು ಅವ್ರಿಗೆ. ಮತ್ತು ಅವ್ರಿಗೆ ಗೊತ್ತೇ ಇಲ್ಲಾಗಿತ್ತು ಒಂದು ಖುಷಿ ಅಂದರೆ ಹೇಗಿರುತ್ತೆ ಅಂತಲೇ ಗೊತ್ತಿಲ್ಲಾಗಿತ್ತು ಅವ್ರಿಗೆ. ಡಿಸ್ಪೈಟ್ ದಿಸ್ ದೇ ಸ್ಟಿಲ್ ಬಿಲೀವ್ಡ್ ದಟ್ ಹ್ಯಾಪಿನೆಸ್ ಮಸ್ಟ್ ಎಕ್ಸಿಸ್ಟ್ ಸಮ್ವೇರ್ ಇನ್ ದ ವರ್ಲ್ಡ್. ಸೊ ಆದ್ರೂ ಅವ್ರಿಗೆ ಒಂದು ನಂಬಿಕೆ ಇತ್ತು, ಹ್ಯಾಪಿನೆಸ್ಸು ಖುಷಿ ಅದು ಎಲ್ಲಾದರೂ ಒಂದು ಇದ್ದೇ ಇರುತ್ತೆ, ಅದನ್ನು ನಾವು ಕರ್ಕೊಂಡು ಬರಬೇಕು ನಮ್ಮ ಒಂದು ಊರಿಗೆ ಅಂತ ಅವರು ನಂಬ್ತಾಯಿದ್ರು. The old folk used to say that happiness was a beautiful bird living on a snowy mountain far, far away in the east. ಸೊ ಅವರು ಟಿಬೆಟಿನ ಈಸ್ಟ್ ಸೈಡು, ಸೊ ಅಲ್ಲಿ ಒಂದು ಬರ್ಡ್ ಇತ್ತಂತೆ. ಆ ಒಂದು ಬರ್ಡ್ ತುಂಬ ಸುಂದರವಾಗಿತ್ತು, ಅದೇ ಹ್ಯಾಪಿನೆಸ್ಸಿನ ಒಂದು ಪ್ರತೀಕ ಅಂತ ಅಲ್ಲಿರುವಂಥ ಜನರು ಹೇಳ್ಕೊಂಡು ಬರ್ತಾಯಿದ್ರು ಕಥೆಗಳನ್ನು. ವೇರ್ ಎವರ್ ದ ಬರ್ಡ್ ಫ್ಲೂ ಹ್ಯಾಪಿನೆಸ್ ವೆಂಟ್ ವಿತ್ ಇಟ್. ಸೊ ಎಲ್ಲೆಲ್ಲಿ ಈ ಒಂದು ಹಕ್ಕಿ ಹಾರ್ಕೊಂಡು ಹೋಗುತ್ತೋ ಅಲ್ಲಲ್ಲಿ ಖುಷಿ ಸಂತೋಷ ಎಲ್ಲವೂ ಅದರ ಜೊತೆನೇ ಬರುತ್ತೆ. ಸೊ ಆ ಒಂದು ಬರ್ಡ್ ಒಂದು ವೇಳೆ ಊರಿಗೆ ಬಂದುಬಿಟ್ರೆ, ಹಳ್ಳಿಗೆ ಬಂದುಬಿಟ್ರೆ ಇಲ್ಲೂ ಹ್ಯಾಪಿನೆಸ್ ಬರುತ್ತೆ ಅಂತ ಅವ್ರು ನಂಬ್ತಾಯಿದ್ರು. ಎವ್ರಿ ಇಯರ್ ಪೀಪಲ್ ವೆಂಟ್ ಟು ಲುಕ್ ಫಾರ್ ದಿಸ್ ಬರ್ಡ್ ಬಟ್ ನಾಟ್ ಒನ್ ಆಫ್ ದೆಮ್ ಡಿಡ್ ಎವರ್ ರಿಟರ್ನ್. ಸೊ ಅವರು ಅಲ್ಲಿರುವಂಥ ಜನರಲ್ಲಿ ಒಬ್ಬೊಬ್ಬರು ಪ್ರತಿ ವರ್ಷ ಆ ಒಂದು ಹಕ್ಕಿಯನ್ನು ಹುಡುಕ್ತಾ ಹೋಗ್ತಾಯಿದ್ರು, ಆದರೆ ಹೋದವರು ಅವತ್ತು ವಾಪಸ್ ಬರಲೇ ಇಲ್ಲ. The bird of happiness was said to be guarded by 3 old monsters who could kill a man by simply blowing through their long beards. ಸೊ ಆ ಒಂದು ಬರ್ಡ್ ಆಫ್ ಹ್ಯಾಪಿನೆಸ್ಸನ್ನು ಕಾವಲು ಕಾಯ್ತಾ 3 ರಾಕ್ಷಸರು ಇದ್ರಂತೆ, ತುಂಬ ವೃದ್ಧರಾಗಿರುವಂಥ ರಾಕ್ಷಸರು, ಓಲ್ಡ್ ಮಾನ್ಸ್ಟರ್ಸು. ಅವರು ಯಾವುದಾದ್ರು ಒಂದು ಮನುಷ್ಯನ ಈಸಿಯಾಗಿ ಸಾಯಿಸ್ಬೋದಾಗಿತ್ತು. ಜಸ್ಟ್ ಅವರು ಉಫ್ ಅಂದರೆ ಈ ಥರ ಬ್ಲೋ ಮಾಡಿದ್ರು ಸಾಕು, ಆ ಒಂದು ಮನುಷ್ಯ ಹಾರೋಗ್ಬಿಟ್ಟು ಸತ್ತೋಗ್ತಾ ಇದ್ದಂತ ಜನರು ನಂಬ್ತಾಯಿದ್ರು. Once an extremely bright boy called Wangia was sent to find the bird of happiness. ಒಂದು ಸತಿ ತುಂಬ ಸ್ಮಾರ್ಟ್ ಆಗಿರುವಂಥ, ತುಂಬ ಕ್ಲೆವರ್ ಆಗಿರುವಂಥ ಹುಡುಗ ವ್ಯಾಂಜಿಯಾ ಅಂತ, ಅವನನ್ನು ಕಳಿಸ್ತಾರೆ, ನೀನು ಹೋಗು ಬರ್ಡ್ ಆಫ್ ಹ್ಯಾಪಿನೆಸ್ನ ಹುಡ್ಕೊಂಡು ಬಾ ಅಂತ ಹೇಳ್ತಾರೆ. ಆನ್ ಹಿಸ್ ಡಿಪಾರ್ಚರ್ ದ ಗರ್ಲ್ಸ್ ಆಫ್ ದ ವಿಲೇಜ್ ಆಫರ್ಡ್ ಹಿಮ್ ಬೇರ್ಲಿ ವೈನ್ ಆ್ಯಂಡ್ ದ ಮದರ್ಸ್ ಇನ್ ಅಕಾರ್ಡೆನ್ಸ್ ವಿತ್ ಟಿಬೇಟಿಯನ್ ಕಸ್ಟಮ್ ಸ್ಪ್ರೆಡ್ ಬಾರ್ಲಿ ಗ್ರೇನ್ಸ್ ಆನ್ ಹಿಸ್ ಹೆಡ್ ಟು ವಿಶ್ ಹಿಮ್ ಅ ಗುಡ್ ಜರ್ನಿ. ಸೊ ಅವನು ಆಯಿತು ನನಗೆ ಹೋಗ್ತೀನಿ ಅಂತ ಹೇಳುವಾಗ ಅಲ್ಲಿರುವಂಥ ಒಂದು ಹಳ್ಳಿಲಿರುವಂಥ ಹುಡುಗಿಯರೆಲ್ಲರೂ ಅವನ ಹತ್ರ ಬಂದುಬಿಟ್ಟು, ಅಂದರೆ ಬದುಕಲಿಕ್ಕೆ ಏನಾದರೂ ಒಂದು ಬೇಕು ತಾನೆ ಆಹಾರ ಎಲ್ಲ, ಸೊ ಅದನ್ನೆಲ್ಲ ಕೊಡ್ತಾರೆ. ಕೊಟ್ಟಾದಮೇಲೆ ಆ ಒಂದು ಹುಡುಗನ ಅಮ್ಮ ಬಂದುಬಿಟ್ಟು ನಮ್ಮ ಸೈಡಲ್ಲೆಲ್ಲ ಆರತಿ ಮಾಡ್ತಾರೆ ನೋಡಿ, ಅದೇ ಥರ ಟಿಬೆಟಿಯನ್ ಕಲ್ಚರಲ್ಲಿ ಬಾರ್ಲಿ ಗ್ರೇನ್ಸು ಒಂದು ಅಕ್ಕಿ ಥರನೇ ಇರುತ್ತೆ ಅದು ಬಾರ್ಲಿ, ಅದನ್ನು ಅವನ ತಲೆ ಮೇಲೆ ಹಾಕಿಬಿಟ್ಟು ಆಶೀರ್ವಾದ ಮಾಡಿ ಕಳಿಸ್ತಾರೆ. Wangia walked eastwards for many days until he saw ahead of him a large mountain covered with snow and shone like silver. ಸೊ ಅವನು ಈಸ್ಟ್ ಸೈಡು, ಪೂರ್ವದ ಕಡೆ ತುಂಬ ದಿನ ನಡ್ಕೊಂಡು ಹೋಗ್ತಾ ಇರುವಾಗ ಅಲ್ಲಿ ಒಂದು ಬೆಟ್ಟ ಕಾಣುತ್ತೆ ಅವನಿಗೆ. ಆ ಒಂದು ಬೆಟ್ಟ ಫುಲ್ಲು ಸ್ನೋಯಿಂದ ಕವರ್ ಆಗಿತ್ತು, ತುಂಬ ಬೆಳ್ಳಗೆ ಸಿಲ್ವರ್ ಥರ ಕಾಣ್ತಾ ಇತ್ತು. ಜಸ್ಟ್ ಅಟ್ ದ್ಯಾಟ್ ಮೂಮೆಂಟ್ ಆ್ಯನ್ ಓಲ್ಡ್ ಮಾನ್ಸ್ಟರ್ ವಿತ್ ಅ ಬ್ಲ್ಯಾಕ್ ಬಿಯರ್ಡ್ ಅಪಿಯರ್ಡ್ ಇನ್ ಹಿಸ್ ಪಾತ್. ಸೊ ಆ ಟೈಮಲ್ಲೇ ಒಂದು ವೃದ್ಧ ಮಾನ್ಸ್ಟರು ಬರ್ತಾನೆ. ಅವನಿಗೆ ಬ್ಲ್ಯಾಕ್ ಕಲರ್ದು ಒಂದು ಗಡ್ಡ ಇರುತ್ತೆ, ದಾಡಿ ಇರುತ್ತೆ. ಅವನು ಬರ್ತಾನೆ, ನಿಲ್ಲಿಸ್ತಾನೆ ಅವನ್ನ, ವ್ಯಾಂಜಿಯನ್. ಆವಾಗ ಓಲ್ಡ್ ಮಾನ್ಸ್ಟರ್ ಹೇಳ್ತಾನೆ, ಹೂ ಗೋಸ್ ದೇರ್, ಹಿ ಕ್ರೈಡ್ ಲೈಕ್ ಅ ಕ್ರೌ. ಯಾರದು ಹೋಗ್ತಾ ಇರೋದು ಅಂತ ಹೆದರ್ಸ್ತಾನೆ. ಹೌ ಡೇರ್ ಯು ಕಮ್ ಹಿಯರ್, ವಾಟ್ ಆರ್ ಯು ಆಫ್ಟರ್. ಸೊ ನಿನಗೆ ಇಲ್ಲಿ ತನಕ ಬರೋಕ್ಕೆ ಏನು ಸೊಕ್ಕ ನಿನಗೆ ಅಂತ ಬೈತಾನೆ. ಮತ್ತು ನೀನು ಏನನ್ನು ಹುಡುಕ್ತಾ ಬರ್ತಾ ಇದೆಯಾ ಅಂತ ಕೇಳ್ತಾನೆ. ವಾಟ್ ಆರ್ ಯು ಆಫ್ಟರ್ ಅಂತ ಕೇಳ್ತಾನೆ. ಮೈ ನೇಮ್ ಈಸ್ ವ್ಯಾಂಜಿಯಾ ಆ್ಯಂಡ್ ಐ ಹ್ಯಾವ್ ಕಮ್ ಟು ಲುಕ್ ಫಾರ್ ದ ಬರ್ಡ್ ಆಫ್ ಹ್ಯಾಪಿನೆಸ್. ಸೊ ಆ ಒಂದು ಹುಡುಗ ಹೇಳ್ತಾನೆ, ನನ್ನ ಹೆಸರು ವ್ಯಾಂಜಿಯಾ ಅಂತ, ನಾನು ಆ ಒಂದು ಹಕ್ಕಿನ ಹುಡುಕ್ತಾ ಬರ್ತಾ ಇದ್ದೀನಿ, ಆ ಹಕ್ಕಿ ಹೆಸರು ಬರ್ಡ್ ಆಫ್ ಹ್ಯಾಪಿನೆಸ್ ಅಂತ ಹೇಳ್ತಾನೆ.
ಓಕೆ, ಮುಂದೆ ನೋಡಿ. ಆ ಒಂದು ಮಾನ್ಸ್ಟರ್ ಆಗ ನಗ್ತಾನೆ. ಹಾ ಹಾ, ಲಾಫ್ ದ ಓಲ್ಡ್ ಮಾನ್ಸ್ಟರ್. ಆವಾಗ ಆ ಒಂದು ಓಲ್ಡ್ ಮಾನ್ಸ್ಟರು ನಗ್ತಾನೆ. ಹೌ ಕುಡ್ ಅ ಲಿಟಲ್ ಚೈಲ್ಡ್ ಲೈಕ್ ಯು, ನೋ ಲಾಂಗರ್ ದನ್ ಅನ್ ಎಗ್, ಡೇರ್ ಟು ಸೆಟ್ ಫುಟ್ ಹಿಯರ್? ಇಫ್ ಯು ವಾಂಟ್ ಟು ಫೈಂಡ್ ದ ಬರ್ಡ್ ಆಫ್ ಹ್ಯಾಪಿನೆಸ್, ಫಸ್ಟ್ ಯು ಮಸ್ಟ್ ಕಿಲ್ ಲೋಸಾಂಗ್ಸ್ ಮದರ್. ಸೊ ಏನು ಹೇಳ್ತಾನಂದ್ರೆ ಆ ಒಂದು ಮಾನ್ಸ್ಟರು, ನೀನು ಒಂದು ಮೊಟ್ಟೆ ಅಷ್ಟು ದೊಡ್ಡದಾಗಿಲ್ಲ, ನೀನು ಹೇಗೆ ಆ ಒಂದು ಬರ್ಡ್ ಆಫ್ ಹ್ಯಾಪಿನೆಸ್ನ ಹುಡ್ಕಕ್ಕೆ ಆಗತ್ತೆ ನಿನ್ನ ಕೈಲಿ? ನಾನು ನಿನಗೆ ಬಿಡ್ತೀನಿ ಮುಂದೆ ಹೋಗೋಕ್ಕೆ, ಆದರೆ ಮುಂದೆ ಹೋಗೋಕ್ಕಿಂತ ಮೊದಲು ನೀನು ಯಾವುದೋ ಒಬ್ಬ ಹುಡುಗ, ಓಕೆನಾ, ಲೋಸಾಂಗ್ ಅನ್ನೋನು, ಅವನ ತಾಯಿನ ನೀನು ಕೊಲ್ಲಬೇಕು ಅಂತ ಚಾಲೆಂಜ್ ಆಗ್ತಾನೆ. ಯಾರು? ಓಲ್ಡ್ ಮಾನ್ಸ್ಟರ್ ಇತ್ತ ಬ್ಲ್ಯಾಕ್ ಬಿಯರ್ಡ್. ಅದರ್ವೈಸ್ ಯು ವಿಲ್ ಬಿ ಪನಿಷ್ಡ್. ನೀನು ಆ ಥರ ಮಾಡಿಲ್ಲ ಅಂದರೆ ನಿನಗೆ ನಾನು ಶಿಕ್ಷೆನ ಕೊಡ್ತೀನಿ ಅಂತ ಹೇಳ್ತಾನೆ. ಐ ಡೋಂಟ್ ನೀಡ್ ಟು ಡೂ ಎನಿಥಿಂಗ್ ಮೈ ಸೆಲ್ಫ್ ಇನ್ ಆರ್ಡರ್ ಟು ಕಿಲ್ ಅ ಪ್ಯೂನಿ ಲಿಟಲ್ ಥಿಂಗ್ ಲೈಕ್ ಯು. ಸೊ ನಾನು ಆ ಒಂದು ಮಾನ್ಸ್ಟರ್ ಹೇಳ್ತಾನೆ, ನಾನು ಏನು ಮಾಡಲೇಬೇಕಾಗಿಲ್ಲ ನಿನ್ನನ್ನು ಕೊಲ್ಲಕ್ಕೆ, ಜಸ್ಟ್ ನಾನು ಈ ಥರ ಉಫ್ ಅಂದ್ರೆ ಸಾಕು, ನೀನು ಸತ್ತೋಗ್ಬಿಡ್ತೀಯಾ ಅಂತ ಹೇಳ್ತಾನೆ. ಐ ವಿಲ್ ಜಸ್ಟ್ ಮೇಕ್ ಯು ವಾಕ್ 900 ಮೈಲ್ಸ್ ಅಕ್ರಾಸ್ ಕ್ರೀ ಆ್ಯಂಡ್ ಯು ವಿಲ್ ಬಿ ಡನ್ ಫಾರ್. ನಾನು ಒಂದು ನಿನ್ನನ್ನು ಮತ್ತೆ ರೋಡಲ್ಲಿ ತಳ್ಳಿಬಿಡ್ತೀನಿ, ನಿನ್ನನ್ನು ವಾಕ್ ಮಾಡೋಕ್ಕೆ. ಆ ಒಂದು ರೋಡ್ ನಾರ್ಮಲ್ ರೋಡ್ ಆಗಿರಲ್ಲ. ಸ್ಕ್ರೀ ಅಂದರೆ ಆ್ಯನ್ ಏರಿಯಾ ಆಫ್ ಸ್ಮಾಲ್ ಲೂಸ್ ಸ್ಟೋನ್ಸ್ ಎಸ್ಪೆಷಲಿ ಆನ್ ಅ ಮೌಂಟನ್. ಸೊ ಅದು ಫುಲ್ಲು ಲೂಸ್ ಆಗಿರೋವಂಥ ಸ್ಟೋನ್ಸು, ಅಂದರೆ ತುಂಬ ಟಚ್ ಆದರೆ ಸಾಕು ಬಾಡಿಗೆ ಕಟ್ ಆಗಿಬಿಡತ್ತೆ ಬಾಡಿ. ಸೊ ಆ ಥರದ್ದು ಸ್ಟೋನ್ಸು, ಅಂಥ ಸ್ಟೋನ್ ಇರುವಂಥ ರೋಡ್ ಮೇಲೆ ನೀನು ಕಳಿಸಿದ್ರೆ ಸಾಕು, ನೀನು ಅಲ್ಲೇ ಸತ್ತೋಗ್ಬಿಡ್ತೀಯ ಅಂತ ಹೇಳ್ತಾನೆ ಮಾನ್ಸ್ಟರು. ಸೊ ಈಗ ವ್ಯಾಂಜಿಯಾ ಏನು ಮಾಡಬೇಕಾಗಿದೆ? ಲೋಸಾಂಗ್ದು ತಾಯಿನ ಅವನು ಕೊಲ್ಲಬೇಕಾಗಿದೆ, ಇಲ್ಲಾಂದರೆ ಅವನೇ ಸತ್ತೋಗ್ಬಿಡ್ತಾನೆ. ಓಕೆ, ಆವಾಗ ವ್ಯಾಂಜಿಯಾ ಹೇಳ್ತಾನೆ, ಐ ಲವ್ ಮೈ ಓನ್ ಮದರ್ ಆ್ಯಂಡ್ ಐ ವಿಲ್ ನೆವರ್ ಕಿಲ್ ಅನದರ್ ಪರ್ಸನ್ಸ್. ಡೂ ಆ್ಯಸ್ ಯು ಪ್ಲೀಸ್ ಅಂತ ಹೇಳ್ತಾನೆ. ನನಗೆ ನನ್ನ ತಾಯಿ ತುಂಬ ಇಷ್ಟ ನನಗೆ, ಸೊ ಅದೇ ಥರ ಬೇರೆ ಒಬ್ಬನ ಹುಡುಗನ ತಾಯಿಯನ್ನು ನಾನು ಕೊಲ್ಲಲ್ಲ ಅಂತ ಹೇಳ್ತಾನೆ. ನೀನೇನು ಬೇಕಾದರೂ ಮಾಡ್ಕೊ ಅಂತ ಹೇಳ್ತಾನೆ. ಆವಾಗ ಓಲ್ಡ್ ಮಾನ್ಸ್ಟರ್ ಫ್ಲೂ ಇನ್ ಟು ರೇಜ್. ಸೊ ಆವಾಗ ಓಲ್ಡ್ ಮಾನ್ಸ್ಟರಿಗೆ ತುಂಬ ಕೋಪ ಬಂದ್ಬಿಡುತ್ತೆ. ಹಿ ಇಮಿಡಿಯೇಟ್ಲಿ ಬಿಗನ್ ಟು ಬ್ಲೋ ಥ್ರೂ ಹಿಸ್ ಬಿಯರ್ಡ್ ಆ್ಯಂಡ್ ಇನ್ ದ ಟ್ವಿಂಕ್ಲಿಂಗ್ ಆಫ್ ಎನ್ ಐ ದ ಸ್ಮೂತ್ ರೋಡ್ ಬಿಕೇಮ್ ಅ ವ್ಯಾಸ್ಟ್ ಸ್ಕ್ರೀ. ಸೊ ಏನಾಗಿತ್ತಂದರೆ ಆ ಒಂದು ಓಲ್ಡ್ ಮಾನ್ಸ್ಟರು ತುಂಬ ಕೋಪ ಬಂದ್ಬಿಡುತ್ತೆ, ಮತ್ತು ಆ ಒಂದು ಬಿಯರ್ಡ್, ಆ ಒಂದು ದಾಡಿಯಿಂದ ಅವನು ಉಫ್ ಅಂತ ಬ್ಲೋ ಮಾಡ್ತಾನೆ ಗಾಳಿನ. ಆವಾಗ ಪಟ್ ಅಂತ ಅಲ್ಲಿರುವಂಥ ಸ್ಮೂತ್ ರೋಡು ಫುಲ್ಲು ಒಂಥರ ಏರುಪೇರು ಇರುವಂಥ ರೋಡು, ಮತ್ತು ಟಚ್ ಆದರೆ ಸಾಕು ಬಾಡಿ ಕತ್ತರಿಸುವಂಥ ಸ್ಟೋನ್ಸ್ ಎಲ್ಲ ಬಂದುಬಿಡುತ್ತೆ. ಎವ್ರಿ ಸ್ಟೋನ್ ಆನ್ ಇಟ್ ವಾಸ್ ಆ್ಯಸ್ ಶಾರ್ಪ್ ಆ್ಯಸ್ ಅ ನೈಫ್. ಸೊ ಅಲ್ಲಿರುವಂಥ ಸ್ಟೋನ್ಸ್ ಎಲ್ಲವೂ ಒಂದು ನೈಫ್, ಒಂದು ಚಾಕುವಷ್ಟು ಶಾರ್ಪ್ ಆಗಿದ್ವು. ಓಕೆ, ಟಚ್ ಆದರೆ ಸಾಕು ಕಟ್ ಆಗಿಬಿಡುತ್ತೆ. ಆಫ್ಟರ್ ದ ಫಸ್ಟ್ 100 miles, the soles of Wangia's boots were ripped apart by the stones. After the second 100 miles, his feet were cut into pieces. And after the third 100 miles, his hands were torn into shreds. ಸೊ ಅವ್ನು ಟೋಟಲಾಗಿ 900 ಮೈಲ್ಸ್ನ ಅವನು ನಡ್ಕೊಂಡು ಹೋಗ್ಬೇಕಾನೆ. ಸೊ ಫಸ್ಟ್ ಒಂದು ಮೊದಲನೇ 100 ಮೈಲ್ಸಲ್ಲಿ ಅವನು ಹೋಗ್ತಾ ಇರ್ತಾನೆ. ಆವಾಗ ಅವನದು ಬೂಟ್ಸು, ಅವನದು ಕಾಲಲ್ಲಿ ಹಾಕೊಂಡಿರೋಂಥ ಒಂದು ಶೂಸು ಕಟ್ಟಾಗಿಬಿಡುತ್ತೆ ಆ ಸ್ಟೋನ್ಸಿಂದ. ಮತ್ತು ಸೆಕೆಂಡ್ 100 ಮೈಲ್ಸು, ಇನ್ನೊಂದು 200 ಮೈಲ್ಸ್ನ ವಾಕ್ ಮಾಡುವಷ್ಟರಲ್ಲಿ ಅವನದು ಫೀಟ್ಸು, ಅವನದು ಪಾದ ಎಲ್ಲ ಕಟ್ ಆಗಿಬಿಟ್ಟು ಫುಲ್ಲು ತುಂಡಾಗಿಬಿಡುತ್ತೆ. ಮತ್ತು ಮತ್ತೆ 300 ಮೈಲ್ಸ್ನ ನಡ್ಕೊಂಡು ಹೋಗೋಷ್ಟರಲ್ಲಿ ಅವನದು ಕೈಯೆಲ್ಲವೂ ಫುಲ್ಲು ಕಟ್ಟಾಗಿಬಿಡುತ್ತೆ. ಸೇಮ್ ಥಿಂಗೆ, ವೆರ್ ಟೋರ್ನ್ ಇಂಟು ಶ್ರೆಡ್ಸು, ಕಟ್ ಇಂಟು ಪೀಸಸ್ಸು, ವೆರ್ ರಿಪ್ಡ್ ಅಪಾರ್ಟ್, ಎಲ್ಲವೂ ಸೇಮ್ ಮೀನಿಂಗೆ. ಓಕೆ, ಕಟ್ಟಾಯಿತು ಅಂತ ಒಟ್ಟಾರೆ. ದಿಸ್ ಇಸ್ ಟಫ್ ಗೋಯಿಂಗ್, ಹಿ ಥಾಟ್ ಟು ಹಿಮ್ಸೆಲ್ಫ್. ವಿಲ್ ಐ ಎವರ್ ಮೇಕ್ ಇಟ್? ಹ್ಯಾಡ್ ಐ ಬೆಟರ್ ಟರ್ನ್ ಬ್ಯಾಕ್ ನೌ? ನೋ, ನೆವರ್ ಅಂತ ಹೇಳ್ತಾನೆ. ಸೊ ಅವನಿಗೆ ಥಾಟ್ಸ್ ಬರುತ್ತೆ, ಈಗ ನಾನು ಹೋಗಲೇಬೇಕಾ ಮುಂದೆ, ಇದು ತುಂಬ ಕಷ್ಟಕರವಾದ ವಿಷಯ ತಾನೆ, ನಾನು ವಾಪಸ್ ಹೋಗ್ಬಿಡ್ಲ ಅಂತೆಲ್ಲ ಅಂದ್ಕೊತಾನೆ. ಆಮೇಲೆ ಅವನೇ ದೃಢ ನಿಶ್ಚಯನ ಮಾಡ್ತಾನೆ, ಇಲ್ಲ ನಾನು ಹೋಗಲೇಬೇಕು ಮುಂದೆ ಅಂತ ಹೇಳ್ತಾನೆ. ಹಿ ಕುಡ್ ನಾಟ್ ಬ್ರಿಂಗ್ ಹಿಮ್ಸೆಲ್ಫ್ ಟು ಟರ್ನ್ ಬ್ಯಾಕ್. ಹಿ ನ್ಯೂ ದಟ್ ದ ಪೀಪಲ್ ಅಟ್ ಹೋಮ್ ವೇರ್ ವೇಟಿಂಗ್ ಫಾರ್ ಹಿಮ್ ಟು ಬ್ರಿಂಗ್ ಬ್ಯಾಕ್ ಹ್ಯಾಪಿನೆಸ್. ಸೊ ಅಲ್ಲಿ ಆ ಒಂದು ಊರಲ್ಲಿರುವಂಥ ಜನರೆಲ್ಲರೂ ಇವನ ಮೇಲೆ ಆಸೆಯನ್ನು ಇಟ್ಕೊಂಡಿದ್ದಾರೆ, ಅವ್ನು ಬರುವಾಗ 100% ಬರ್ಡ್ ಆಫ್ ಹ್ಯಾಪಿನೆಸ್ನ ಕರ್ಕೊಂಡೇ ಬರ್ತಾನಂತ. ನಾನು ಹೀಗೆ ಬರಿಗೈಯಲ್ಲಿ ಮನೆಗೆ ಹೋಗ್ಬಿಟ್ರೆ ಹೇಗೆ ಅಂತ ಅಂದ್ಕೊತಾನೆ. ಆವಾಗ ವ್ಯಾಂಜಿಯಾ ಲೇ ಆನ್ ದ ಗ್ರೌಂಡ್ ಆ್ಯಂಡ್ ಬಿಗನ್ ಟು ಕ್ರಾಲ್ ಫಾರ್ವರ್ಡ್. ಸೊ ಅವ್ನ ಕಾಲೆಲ್ಲವೂ ಕಟ್ಟಾಗೋಯ್ತು ತಾನೆ, ಕಾಲು ಕೈ ಎಲ್ಲ. ಸೊ ಆವಾಗ ಅವನು ನೆಲದ ಮೇಲೆ ಕುತ್ಕೊಂಡು ಹಾಗಾಗಿ ತಿಳ್ಕೊತ ಮುಂದೆ ಹೋಗ್ತಾನೆ ಕ್ರಾಲ್ ಮಾಡಿಕೊಂಡು. ಹಿಸ್ ಕ್ಲೋತ್ಸ್ ವೇರ್ ಟಾರ್ನ್, ಹಿಸ್ ನೀಸ್ ಆ್ಯಂಡ್ ಶೋಲ್ಡರ್ಸ್ ವೇರ್ ಬ್ರೂಯಿಸ್ಡ್. ಸೊ ಒಂದು ಕ್ಲೋತ್ಸು ಎಲ್ಲವೂ ಕಟ್ಟಾಗ್ಬಿಡುತ್ತೆ. ಒಂದು ನೀಸು, ಓಕೆ, ನೀಸ್ ಅಂದ್ರೆ ಗೊತ್ತು ತಾನೆ ನಿಮಗೆ, ಮಂಡಿ. ಸೊ ಆ ಒಂದು ಮಂಡಿ ಮತ್ತು ಶೋಲ್ಡರ್ಸ್ ಎಲ್ಲವೂ ಕಟ್ಟಾಗ್ಬಿಡುತ್ತೆ. ಬ್ರೂಯಿಸ್ ಅಂದರೆ ಈ ಥರ ಏನಾದರೂ ಗಾಯ ಏನಾದರೂ ಆದಾಗ ಒಂಥರ ಮಾರ್ಕ್ ಥರ ಬರುತ್ತೆ ನೋಡಿ, ಆ ಥರ. ಫೈನಲಿ ಹಿ ರೀಚ್ ದ ಎಂಡ್ ಆಫ್ ಹಿಸ್ ಜರ್ನಿ ಆ್ಯಂಡ್ ದೇರ್ ಹಿ ಫೌಂಡ್ ಅನದರ್ ಓಲ್ಡ್ ಮಾನ್ಸ್ಟರ್.
with a brown beard and a voice like the whistling wind waiting for him. ಸೊ ಹಿಂದಿನ ಒಂದು ಮಾನ್ಸ್ಟರ್ ಅಲ್ಲಿ ಫುಲ್ ಕಪ್ಪಕ್ಕಿರುವಂತ ದಾಡಿ ಇತ್ತು, ಮತ್ತೆ ಒಂಥರ ಕಾಗೆ ತರ ಸೌಂಡ್ ಬರ್ತಾ ಇತ್ತು ಅವನಿಂದ. ಸೊ ಈಗ ಸೆಕೆಂಡ್ ಮಾನ್ಸ್ಟರಿಗೆ ಬ್ರೌನ್ ಕಲರ್ ಬಿಯರ್ಡ್ ಇತ್ತು, ಬ್ರೌನ್ ಕಲರ್ ದಾಡಿ ಇತ್ತು, ಮತ್ತೆ ಅವನ ವಾಯ್ಸ್ ಒಂಥರ ಗಾಳಿನೇ ಸೌಂಡ್ ಮಾಡ್ತಾ ಇದ್ದಂಗೆ ಸೌಂಡ್ ಬರ್ತಾ ಇತ್ತು. ಓಕೆ, ಸೊ ಒಂದು ಮಾನ್ಸ್ಟರ್ ಇಂದ ಫುಲ್ ಕಷ್ಟ ಆಗತ್ತೆ ಅವನಿಗೆ. ಮತ್ತೆ ಸೆಕೆಂಡ್ ಮಾನ್ಸ್ಟರ್ ನಿಂತ್ಕೊಂಡಿದ್ದ ವ್ಯಾಂಜಿಯಾಗೆ ಆಶ್ಚರ್ಯ ಆಗ್ಬಿಡುತ್ತೆ. ಇಫ್ ಯು ವಾಂಟ್ ಟು ಸಿ ದ ಬರ್ಡ್ ಆಫ್ ಹ್ಯಾಪಿನೆಸ್ ಹೌಲ್ ದ ಮಾನ್ಸ್ಟರ್, ಯು ಮಸ್ಟ್ ಪಾಯ್ಸನ್ ಓಲ್ಡ್ ಗ್ಯಾಫರ್ ಸೀಲಾಂಗ್ ಫಸ್ಟ್. ಸೊ ಈ ಒಂದು ಮಾನ್ಸ್ಟರ್ ಏನು ಹೇಳ್ತಾನೆ, ನಿನಗೆ ಬರ್ಡ್ ಆಫ್ ಹ್ಯಾಪಿನೆಸ್ ಬೇಕಂದ್ರೆ ನೀನು ಒಂದು ವೃದ್ಧನನ್ನ ನೀನು ಕೊಲ್ಲಬೇಕು. ಪಾಯ್ಸನ್ ಅಂದ್ರೆ ಕೊಲ್ಲೋದಂತ. ಸೊ ಓಲ್ಡ್ ಗ್ಯಾಫರ್ ಸೀಲಾಂಗ್ ಅಂದ್ರೆ ಒಂದು ವೃದ್ಧ ಅವನು. ಸೊ ಅವನನ್ನು ಕೊಂದಾದ್ಮೇಲೆ ನಿನ್ನನ್ನು ಮುಂದೆ ಕಳಿಸೋದನು. ಇಫ್ ಯು ವೋಂಟ್ ಡೂ ಇಟ್ ಐ ವಿಲ್ ಸ್ಟಾರ್ವ್ ಯು ಟು ಡೆತ್. ನೀನು ಅದನ್ನು ಮಾಡಲ್ಲ ಅಂದರೆ ನಾನು ನಿನ್ನ ಹತ್ರ ಇರುವಂಥ ಆಹಾರನೆಲ್ಲ ಕಸ್ಕೊಂಡು ಬಿಡ್ತೀನಿ, ಕಿತ್ಕೊಂಡು ನಿನ್ನನ್ನು ಹಾಗೆ ಹಸುವಿನಿಂದ ಸಾಯಕ್ಕೆ ಬಿಡ್ತೀನಿ ಅಂತ ಹೇಳ್ತಾನೆ. ನೆಕ್ಸ್ಟ್ ನೋಡಿ, ಲುಕಿಂಗ್ ಹಿಮ್ ಡಿಫೆಂಟ್ಲಿ ಇನ್ ದ ಫೇಸ್, ವ್ಯಾಂಜಾ ರಿಪ್ಲೈಡ್, ಯು ಕ್ಯಾನ್ ಶೌಟ್ ಫಾರ್ ಆಲ್ ಯು ಆರ್ ವರ್ತ್, ಬಟ್ ಐ ಆಮ್ ಫಾಂಡ್ ಆಫ್ ಮೈ ಓನ್ ಗ್ರ್ಯಾಂಡ್ ಪಾ ಆ್ಯಂಡ್ ಐ ವಿಲ್ ನೆವರ್ ಕಿಲ್ ಅನದರ್ ಮ್ಯಾನ್ಸ್. ನೀನು ಎಷ್ಟಾದರೂ ಕೂಗ್ಕೋ, ಆದರೆ ನಾನು ಮಾತ್ರ ಆ ಒಂದು ಓಲ್ಡ್ ಗ್ಯಾಫರ್ ಶಿಲಾಂಗ್ನ ಸಾಯಿಸಲ್ಲ, ಯಾಕಂದರೆ ನನಗೆ ನನ್ನ ತಾತನೇ ತುಂಬ ಪ್ರೀತಿ. ಸೊ ಬೇರೆಯವನು ನನ್ನ ತಾತನ ಥರನೇ ನಾನು ಅವನನ್ನು ಕೊಲ್ಲಲ್ಲ ಅಂತ ಹೇಳ್ತಾನೆ ಒಟ್ಟಾರೆ. In a fury, the old monster blew through his long beard and Vangia's bread bag flew into the sky. ಸೊ ಆವಾಗ ಆ ಒಂದು ಓಲ್ಡ್ ಮಾನ್ಸ್ಟರಿಗೆ ತುಂಬ ಕೋಪ ಬಂದ್ಬಿಡುತ್ತೆ. ಕೋಪ ಬಂದ ಕೂಡಲೇ ಅವನು ಉಫ್ ಅಂತ ಗಾಳಿ ಊದ್ತಾನೆ. ಗಾಳಿ ಊದ ಕೂಡಲೇ ಆ ಒಂದು ವ್ಯಾಂಜಿ ಹತ್ರ ಇರುವಂಥ ಒಂದು ಬ್ರೆಡ್ ಬ್ಯಾಗು ಹಾಗೆ ಹಾರೋಗ್ಬಿಡುತ್ತೆ. ಬಿಫೋರ್ ಹಿಸ್ ಐಸ್ ದ ಬ್ಲೂ ಮೌಂಟನ್ಸ್ ಆ್ಯಂಡ್ ಗ್ರೀನ್ ರಿವರ್ಸ್ ವೆರ್ ಟರ್ನ್ಡ್ ಇನ್ ಟು ಅ ಬೌಂಡ್ಲೆಸ್ ಡೆಸರ್ಟ್ ವಿತ್ ನಾಟ್ ಅ ಸ್ಕ್ರ್ಯಾಪ್ ಆಫ್ ಫುಡ್ ಟು ಬಿ ಫೌಂಡ್. ಸೊ ಅವನ ಮುಂದಿರುವಂಥ ಬ್ಲೂ ಮೌಂಟನ್ಸು ಮತ್ತು ಗ್ರೀನ್ ರಿವರ್ಸು ಸ್ವಲ್ಪ ಇಲ್ಲಿ ಉಲ್ಟಾ ಥರ ಕೊಟ್ಟಿದ್ದಾರೆ. ಬ್ಲೂ ರಿವರ್ಸ್ ಇರುತ್ತೆ, ಆದರೆ ಗ್ರೀನ್ ಮೌಂಟನ್ಸ್ ಇರುತ್ತೆ. ಇದೊಂಥರ ಡಿಫ್ರೆಂಟ್ ಸ್ಟೈಲಲ್ಲಿ ಬರೆದಿದ್ದಾರೆ. ಓಕೆ, ಸೊ ಅದೆಲ್ಲ ಫುಲ್ಲು ಬರಗಾಲ ಆಗಿಬಿಡುತ್ತೆ, ಏನೂ ಇರಲ್ಲ ಅಲ್ಲಿ, ನೀರು ಇರಲ್ಲ ಕುಡಿಯೋಕ್ಕೆ. ಓಕೆ, ಮತ್ತು ಒಂದೇ ಒಂದು ಹಣ್ಣು ಏನೂ ಸಿಗಲ್ಲ ಈಗ. ನೆಕ್ಸ್ಟ್ ನೋಡಿ, ವ್ಯಾಂಜಾ ಸೆಟ್ ಆಫ್ ಅಗೇನ್. ಆಫ್ಟರ್ ದ ಫಸ್ಟ್ 100 miles ಹಿಸ್ ಸ್ಟಮಕ್ ಬಿಗ್ಯಾನ್ ರಂಬ್ಲಿಂಗ್ ವಿತ್ ಹಂಗರ್. After the second 100 miles, he was so hungry that his head swam and began to see stars. After the third 100 miles, he was so hungry that there was a sharp pain in his guts, as if they were being cut by a knife. ಸೊ ಸೇಮ್ ಲಾಸ್ಟ್ ಟೈಮ್ ಥರನೇ ಮೊದಲನೇ 100 ಮೈಲ್ಸಲ್ಲಿ ಅವನ ಸ್ಟೊಮಕ್ ಎಲ್ಲವೂ ಫುಲ್ಲು ರ್ಯಾಟ್ಸ್ ಓಡ್ತಾ ಇದ್ದಂಗೆ ಅನಿಸುತ್ತೆ, ಫುಲ್ಲು ಹಸುವಿನಿಂದ ನರಳ್ತಾ ಇರ್ತಾನೆ. ಮತ್ತು ಸೆಕೆಂಡ್ 100 ಮೈಲ್ಸಲ್ಲಿ ಅವನದು ತಲೆ ಎಲ್ಲವೂ ಚಕ್ಕರ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ತಲೆ ತಿರುಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಅವನು ಹಗಲೊತ್ತಿನಲ್ಲಿ ನಕ್ಷತ್ರ ನೋಡೋ ಥರ ಅಂತ ಹೇಳ್ತಾರೆ ನೋಡಿ, ಅದೇ ಥರ ಆಗ್ತಾ ಇರತ್ತೆ. ಮತ್ತು ಮೂರನೇ 100 ಮೈಲ್ಸಲ್ಲಿ ಅವನಿಗೆ ಫುಲ್ಲು ಎಷ್ಟು ಹಂಗರ್ ಆಗಿರುತ್ತೆ ಅಂದರೆ ಅವನದು ಕುತ್ತಿಗೆ ಹತ್ರ. ಓಕೆ, ಅವ್ನ ಕುತ್ತಿಗೆ ಹತ್ರ ಫುಲ್ಲು ಏನೋ ಚಾಕು ತಗೊಂಡು ಚುಚ್ತಾ ಇದ್ದಂಗೆ ಫೀಲ್ ಆಗುತ್ತೆ ಅವನಿಗೆ. ಎನಿವನ್ ಹೂ ಹ್ಯಾಸ್ ಸ್ಟಾರ್ವ್ಡ್ ನೋಸ್ ವಾಟ್ ಹಿ ಹ್ಯಾಡ್ ಸಫರ್ಡ್. ಸೊ ಯಾರಾದರೂ ಒಬ್ಬರು ಸ್ಟಾರ್ವಿಂಗ್ ಮಾಡಿದರೆ, ಫಾಸ್ಟಿಂಗ್ ಏನಾದರೂ ಮಾಡಿದರೆ ಗೊತ್ತಿರುತ್ತೆ ಯಾವ ಥರ ಫೀಲಿಂಗ್ ಬರುತ್ತಂತ. ವ್ಯಾಂಜಾ ವೆಂಟ್ ಟು ಅ ರಿವರ್, ಡ್ರ್ಯಾಂಕ್ ಪ್ಲೆಂಟಿ ಆಫ್ ಕೋಲ್ಡ್ ವಾಟರ್ ಆ್ಯಂಡ್ ಕಂಟಿನ್ಯೂಡ್ ಆನ್ ಹಿಸ್ ವೇ. ಸೊ ಇಲ್ಲಿ ನೀವು ಒಂದು ಡೌಟ್ ಕೇಳ್ಬೋದು, ಇಲ್ಲಿ ಮೇಲಿನ ಪ್ಯಾರಾದಲ್ಲಿ ನಾವು ನೋಡಿದ್ವಿ ತಾನೇ, ಬ್ಲೂ ಮೌಂಟನ್ಸ್ ಮತ್ತು ಗ್ರೀನ್ ರಿವರ್ಸು ಎಲ್ಲವೂ ಮಾಯ ಆಗಿ ಫುಲ್ಲು ಡೆಸರ್ಟ್ ಆಗಿಬಿಡ್ತು ಅಂತ. ಮತ್ತು ಇಲ್ಲಿ ರಿವರ್ ಹತ್ರ ಹೋಗ್ಬಿಟ್ಟು ಹೇಗೆ ನೀರನ್ನು ಕೊಡ್ದ ಅಂತ, ಅದು ನನಗೂ ಸಹ ಅರ್ಥ ಆಗಿಲ್ಲ ಹೇಗಂತ, ನೋಡ್ಕೊಳ್ಳಿ ನೀವೇ. ಬೈ ದ ಟೈಮ್ ಹಿ ರೀಚ್ಡ್ ಹಿಸ್ ಜರ್ನೀಸ್ ಎಂಡ್ ಹಿ ವಾಸ್ ನಥಿಂಗ್ ಬಟ್ ಸ್ಕಿನ್ ಆ್ಯಂಡ್ ಬೋನ್. ಸೊ ಅವನು ಏನು ತಿಂದೆ ಹಾಗೆ ಹೋಗ್ತಾ ಇದ್ದ ತಾನೆ. ಆ ಒಂದು ಜರ್ನಿ ಎಂಡ್ ಆಗೋಷ್ಟರಲ್ಲಿ, 900 ಮೈಲ್ಸ್ನ ಎಂಡ್ ಆಗೋಷ್ಟರಲ್ಲಿ ಅವ್ನು ಏನೂ ಇರಲ್ಲ, ಅವ್ನ ಚರ್ಮನೂ ಇರಲ್ಲ, ಏನೂ ಇರಲ್ಲ, ಬರೀ ಒಂದು ಸ್ಕೆಲಿಟನ್ ಇದ್ದಂಗೆ ಇದ್ಬಿಡ್ತಾನೆ ಅವನು. ದೇರ್ ಇನ್ ಇಸ್ ಪಾತ್ ಸ್ಟುಡ್ ಅನದರ್ ಓಲ್ಡ್ ಮಾನ್ಸ್ಟರ್ ವಿತ್ ಅ ವೈಟ್ ಬಿಯರ್ಡ್. ಸೊ ಮತ್ತೊಂದು ರಾಕ್ಷಸ ನಿಂತಿರ್ತಾನೆ, ಅಲ್ಲಿ ಅವನಿಗೆ ಬಿಳಿ ಗಡ್ಡ ಇರುತ್ತೆ. ಓಕೆ, ಬಿಳಿ ದಾಡಿ ಇರುತ್ತೆ. ವಾಟ್ ರೆಕ್ಲೆಸ್ ಫೂಲ್ ಹ್ಯಾಸ್ ಡೇರ್ ಟು ಕಮ್ ಹಿಯರ್ ಹಿ ಥಂಡರ್ಡ್. ಯಾರಿದು, ಯಾವ ಮೂರ್ಖ ಇಲ್ಲಿ ಬರೋಕ್ಕೆ ಟ್ರೈ ಮಾಡಿದ್ದು ಅಂತ ಬೈತಾನೆ. ಮೈ ನೇಮ್ ಇಸ್ ವ್ಯಾಂಜಿಯಾ ಆ್ಯಂಡ್ ಐ ಹ್ಯಾವ್ ಕಮ್ ಹಿಯರ್ ಟು ಲುಕ್ ಫಾರ್ ದ ಬರ್ಡ್ ಆಫ್ ಹ್ಯಾಪಿನೆಸ್. ಸೊ ವ್ಯಾಂಜಿಯಾ ಹೇಳ್ತಾನೆ, ನನ್ನ ಹೆಸರು ವ್ಯಾಂಜಿಯಾ ಅಂತ, ನಾನು ಖುಷಿಯನ್ನು ಕೊಡುವಂಥ ಹಕ್ಕಿಗೆ ಹುಡುಕ್ತಾ ಬರ್ತಾ ಇದ್ದೀನಿ ಅಂತ ಹೇಳ್ತಾನೆ. ಇಫ್ ಯು ವಾಂಟ್ ಟು ಸಿ ದ ಬರ್ಡ್ ಆಫ್ ಹ್ಯಾಪಿನೆಸ್ ಯು ಮಸ್ಟ್ ಬ್ರಿಂಗ್ ಮೀ ಭೀಮಾಸ್ ಐಬಾಲ್ಸ್. ಇಫ್ ಯು ಡೇರ್ ಟು ಸೇ ನೋ ಐ ವಿಲ್ ಗೌಜ್ ಔಟ್ ಯುವರ್ ಐಬಾಲ್ಸ್ ಅಟ್ ಒನ್ಸ್. ಸೊ ಈ ಒಂದು ಮಾನ್ಸ್ಟರ್ ಅಂತೂ ಇನ್ನೂ ಕ್ರೂರಿ. ಅವನೇನು ಹೇಳ್ತಾನಂದರೆ, ಯಾವುದೋ ಒಂದು ಹುಡುಗಿದು, ಭೀಮಾ ಅನ್ನೋ ಒಂದು ಹುಡುಗಿದು ಐಬಾಲ್ಸು. ಓಕೆ, ಆ ಐಬಾಲ್ಸ್ನ ಕಿತ್ಕೊಂಡು ಬರಬೇಕು ನೀನು ಅಂತ ಹೇಳ್ತಾನೆ.
ನೀನು ಆಗಲ್ಲ ಅಂತ ಹೇಳಿದ್ರೆ ನಾನು ನಿಂದೇ ಐಬಾಲ್ಸ್ನ ಕಿತ್ಬಿಡ್ತೀನಿ ಅಂತ ಹೇಳ್ತಾನೆ. ಯಾಕೆ ಹೇಳ್ತಾನೆ ಅಂತ ಗೊತ್ತಿಲ್ಲ. ವ್ಯಾಂಜಿಯಾ ಹೇಳ್ತಾನೆ, ವ್ಯಾಂಜಿಯಾ ಬೌಡ್ ಹಿಸ್ ಹೆಡ್ ಆ್ಯಂಡ್ ಥಾಟ್ ಫಾರ್ ಅ ವೈಲ್, ದೆನ್ ಹಿ ಆನ್ಸರ್ಡ್, ಯು ಮಸ್ಟ್ ಬಿ ಡ್ರೀಮಿಂಗ್. ನೋ ಒನ್ ಹ್ಯಾಸ್ ದ ರೈಟ್ ಟು ಡಿಸ್ಟ್ರಾಯ್ ಅ ಗರ್ಲ್ಸ್ ಪ್ರಿಟಿ ಐಸ್. ಐ ವಿಲ್ ನೆವರ್ ಗೌಚ್ ಭೀಮಾಸ್ ಐಸ್ ಅಂತ ಹೇಳ್ತಾನೆ. ಸೊ ಅವನು ಹೇಳ್ತಾನೆ, ನೀನು ಕನಸು ಕಾಣ್ತಾ ಇರಬೇಕು, ಯಾರಾದ್ರೂ ಯಾರಿಗೂ ಹಕ್ಕಿಲ್ಲ ಯಾವುದೋ ಒಂದು ಹುಡುಗಿದು ಕಣ್ಣನ್ನು ಕಿತ್ಕೊಂಡು ಬರೋಕ್ಕೆ, ನಾನು ಆ ಥರ ಮಾಡಲ್ಲ ಅಂತ ಹೇಳ್ತಾನೆ. The old monster screamed with rage. He immediately began to blow through his long beard, and Vangia's eyeballs jumped out of their sockets, and he became blind. ಸೊ ಈ ಒಂದು ರಾಕ್ಷಸ ಉಫ್ ಉಫ್ ಅಂತ ಗಾಳಿ ಊದ್ತಾನೆ. ಗಾಳಿ ಊದ್ ಕೂಡಲೇ ವ್ಯಾಂಜಿಯಾದು ಕಣ್ಣಿರತ್ತೆ ನೋಡಿ, ಆ ಒಂದು ಕಣ್ಣು ಹಾಗೆ ಜಂಪ್ ಮಾಡಿಕೊಂಡು ಹೊರಗಡೆ ಬಂದ್ಬಿಡುತ್ತೆ ಐ ಸಾಕೆಟ್ಸಿಂದ. ಮತ್ತೆ ಅವನು ಕುರುಡನಾಗ್ಬಿಡ್ತಾನೆ. ಓಕೆ, ಬ್ಲೈಂಡ್ ಆಗಿಬಿಡ್ತಾನೆ. This must be the last ordeal, he thought. I must keep going in the direction of the rising sun. That must be the place where the bird of happiness lives. ಸೊ ಇದೇ ಲಾಸ್ಟ್ ಚಾಲೆಂಜ್ ಇರಬೇಕು, ಲಾಸ್ಟ್ ಕಷ್ಟ ಪಡೋದು ಇದೇ ಇರಬೇಕು. ನಾನು ಹೀಗೆ ನಡ್ಕೊಂಡು ಹೋಗ್ತಾ ಇರ್ತೀನಿ, ಪೂರ್ವದ ಕಡೆ ಹೋಗ್ತಾ ಇರ್ತೀನಿ, ಈಸ್ಟ್ ಸೈಡು. ಆಮೇಲೆ ಅಲ್ಲೇ ಬರ್ಡ್ ಆಫ್ ಹ್ಯಾಪಿನೆಸ್ ಕೂತ್ಕೊಂಡಿರ್ಬೋದು ಅಂತ ಹೋಗ್ತಾ ಇರ್ತಾನೆ. Grouping his way with his hands on the ground, Wangia crawled another 900 miles. He clambered to the peak of the snow-covered mountain, and there he heard the voice of the bird of happiness. ಸೊ ಅವನು ಆಯ್ತು ಅಂದ್ಕೊಂಡು ಹೋಗ್ತಾ ಇರ್ತಾನೆ. ಕಣ್ಣಂತೂ ಕಾಣಲ್ಲ, ಹಾಗೆ ಕೈಯಲ್ಲೇ ತಿಳ್ಕೊತ ಹೋಗ್ತಾ ಇರ್ತಾನೆ. ಅಲ್ಲಿ ಒಂದು ಸ್ನೋ ಕವರ್ಡ್ ಮೌಂಟೇನ್ ಇರುತ್ತೆ, ಅಂದರೆ ಬೆಳ್ಳಗಿರುವಂಥ ಒಂದು ಮೌಂಟೇನ್ ಇರುತ್ತೆ, ಹಿಮಭರಿತ ಮೌಂಟನ್ನು. ಸೊ ಅಲ್ಲಿ ಅವ್ನು ಕೇಳಿಸುತ್ತೆ, ಓಕೆ ಇಲ್ಲಿ ಬರ್ಡ್ ಆಫ್ ಹ್ಯಾಪಿನೆಸ್ ಇದೆ ಅಂತ ಗೊತ್ತಾಗುತ್ತೆ. ಹೇಗೆ? ಆ ಒಂದು ಬರ್ಡು ಚ್ಯೂ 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 ಅಂತ ಸೌಂಡ್ ಮಾಡ್ತಾ ಇರುತ್ತೆ. ಮೈ ಲವ್ಲಿ ಚೈಲ್ಡ್, ಹ್ಯಾವ್ ಯು ಕಮ್ ಹಿಯರ್ ಫಾರ್ ಮೀ? ಆ ಒಂದು ಬರ್ಡ್ ಆಫ್ ಹ್ಯಾಪಿನೆಸ್ ಆಗ, ನನ್ನ ಮುದ್ದಿನ ಮಗನೇ, ನೀನು ನನಗೋಸ್ಕರನೇ ಇಷ್ಟು ಕಷ್ಟ ಪಡ್ಕೊಂಡು ಬಂದಿದ್ಯಾ ಅಂತ ಕೇಳ್ತಾನೆ. ಆವಾಗ ವ್ಯಾಂಜಿಯಾ ಹೇಳ್ತಾನೆ, ತುಂಬ ಖುಷಿ ಆಗಿಬಿಟ್ಟು, ಓವರ್ವೆಲ್ಮ್ಡ್ ವಿತ್ ಜಾಯ್, ವ್ಯಾಂಜಿಯಾ ರಿಪ್ಲೈಡ್, ಎಸ್ ಐ ಹ್ಯಾವ್. ಮೈ ಪೀಪಲ್ ಲಾಂಗ್ ಟು ಸಿ ಯು ಡೇ ಆ್ಯಂಡ್ ನೈಟ್. ಪ್ಲೀಸ್ ಕಮ್ ಬ್ಯಾಕ್ ವಿತ್ ಮೀ. ಸೊ ವ್ಯಾಂಜಿಯಾ ಹೇಳ್ತಾನೆ, ಹೌದು ನಾನೇ ಬಂದಿದ್ದು, ನಿನ್ನ ನೋಡೋಕ್ಕೆ ಬಂದಿದ್ದು ನಾನು. ನಮ್ಮ ಊರಲ್ಲಿರುವಂಥ ಜನ ನಿನ್ನನ್ನು ನೋಡಬೇಕಂತ ತುಂಬ ನರಳ್ತಾ ಇದ್ದಾರೆ. ಪ್ಲೀಸ್ ನನ್ನ ಜೊತೆ ಬಂದುಬಿಡು ನನ್ನ ಊರಿಗೆ ಅಂತ ಹೇಳ್ತಾನೆ. ಆವಾಗ ಬರ್ಡ್ ಆಫ್ ಹ್ಯಾಪಿನೆಸ್ ಹೇಳುತ್ತೆ, ಏನು ಹೇಳುತ್ತೆ ಅಂತ ನೋಡಿ. The bird of happiness carried Wangia gently with its wings and sang for him. ಸೊ ಆವಾಗ ಬರ್ಡ್ ಆಫ್ ಹ್ಯಾಪಿನೆಸ್ಸು ವ್ಯಾಂಜಿಯನ ತನ್ನ ಹತ್ರ ಕರ್ಕೊಂಡು ಸಿಂಗಿಂಗ್ ಮಾಡುತ್ತೆ, ಹಾಡತ್ತೆ. ಹಿಸ್ ಐಬಾಲ್ಸ್ ಫ್ಲೂ ಬ್ಯಾಕ್ ಟು ದೇರ್ ಸಾಕೆಟ್ಸ್ ಆ್ಯಂಡ್ ನೌ ಹಿ ಸಾ ಮಚ್ ಮೋರ್ ಬ್ರೈಟ್ಲಿ ದೆನ್ ಬಿಫೋರ್. ಸೊ ಒಂದು ಐಬಾಲ್ಸು ಮತ್ತೆ ಅವ್ನ ಕಣ್ಣು ಬಂದುಬಿಟ್ಟು ಅವನಿಗೆ ಇನ್ನೂ ಸ್ಟ್ರಾಂಗ್ ಆಗಿಬಿಡ್ತಾನೆ ವ್ಯಾಂಜಿಯಾ. ಆಲ್ ಹಿಸ್ ವೂಂಡ್ಸ್ ವೆರ್ ಹೀಲ್ಡ್ ಆ್ಯಂಡ್ ಹಿ ವಾಸ್ ಸ್ಟ್ರಾಂಗರ್ ದೆನ್ ಎವರ್. ಸೊ ಒಂದು ಗಾಯಗಳೆಲ್ಲ ಹೋಗ್ಬಿಡುತ್ತೆ, ಮತ್ತು ಅವನು ಫುಲ್ ಸ್ಟ್ರಾಂಗ್ ಆಗಿಬಿಡ್ತಾನೆ. ದ ಬರ್ಡ್ ಆಫ್ ಹ್ಯಾಪಿನೆಸ್ ಆಫರ್ಡ್ ವ್ಯಾಂಜಿಯಾ ಸಮ್ ಡ್ರೈಡ್ ಮೀಟ್ ಆ್ಯಂಡ್ ಕ್ರೀಮ್ ಕೇಕ್ ಆ್ಯಂಡ್ ದೆನ್ ಬೋರ್ ಹಿಮ್ ಬ್ಯಾಕ್ ಟು ಹಿಸ್ ಹೋಮ್ ವಿಲೇಜ್. ಸೊ ಆ ಒಂದು ಹುಡುಗ ತುಂಬ ಹಸುವಿನಿಂದ ನರಳ್ತಾ ಇರ್ತಾನೆ ನೋಡಿ, ಅದಕ್ಕೆ ಆ ಒಂದು ಬರ್ಡ್ ಆಫ್ ಹ್ಯಾಪಿನೆಸ್ಸು ಸ್ವಲ್ಪ ಮಾಂಸವನ್ನು ಕೊಟ್ಟು, ಒಂದು ಸ್ವಲ್ಪ ಕೇಕನ್ನು ಕೊಟ್ಟು ಹೊಟ್ಟೆ ತುಂಬಿಸಿ ಆಮೇಲೆ ವಿಲೇಜಿಗೆ ಕರ್ಕೊಂಡು ಬರುತ್ತೆ. ದೇ ಲ್ಯಾಂಡೆಡ್ ಆನ್ ಅ ಮೌಂಟೇನ್ ಟಾಪ್. ಸೊ ಅವರು ಒಂದು ಮೌಂಟೇನ್ ಮೇಲೆ ನಿಂತ್ಕೊತಾರೆ. ವಾಟ್ ಈಸ್ ಇಟ್ ದಟ್ ಯು ವಾಂಟ್ ಆಸ್ ದ ಬರ್ಡ್ ಆಫ್ ಹ್ಯಾಪಿನೆಸ್. ಸೊ ಬರ್ಡ್ ಆಫ್ ಹ್ಯಾಪಿನೆಸ್ಸು ನಿನಗೆ ಏನು ಬೇಕು ಅಂತ ಕೇಳ್ತಾನೆ ಆ ಒಂದು ವ್ಯಾಂಜಿಯಾಗೆ. ವ್ಯಾಂಜಿಯಾ ಹೇಳ್ತಾನೆ, ವಿ ವಾಂಟ್ ವಾರ್ಮ್ತ್ ಆ್ಯಂಡ್ ಹ್ಯಾಪಿನೆಸ್, ಫಾರೆಸ್ಟ್ ಆ್ಯಂಡ್ ಫ್ಲವರ್ಸ್, ಫೀಲ್ಡ್ಸ್ ಆ್ಯಂಡ್ ರಿವರ್ಸ್. ಸೊ ನಮಗೆ ಒಳ್ಳೆ ಪರಿಸರ ಬೇಕು, ನಮ್ಗೆ ಖುಷಿ ಬೇಕು ಅಂತ ಹೇಳ್ತಾನೆ ಒಟ್ಟಾರೆ. Standing on the mountain top, the bird of happiness gave 3 loud cries. At the first cry, the golden sun broke through the clouds and a warm breeze came down from the sky. ಸೊ ಆ ಒಂದು ಮೌಂಟೇನ್ ಮೇಲೆ ನಿಂತ್ಕೊಂಡು ಆ ಒಂದು ಬರ್ಡ್ ಆಫ್ ಹ್ಯಾಪಿನೆಸ್ಸು 3 ಸತಿ ಜೋರಾಗಿ ಕಿರ್ಚತ್ತೆ. ಕಿರ್ಚೋದೇ ಬೇರೆ, ಹಾಡೋದೇ ಬೇರೆ. ಓಕೆ, ಸೊ ಫಸ್ಟ್ ಟೈಮ್ ಕಿರ್ಚಿದಾಗ ಒಂದು ಅಲ್ಲಿ ಫುಲ್ ಕೋಲ್ಡ್ ಆಗಿತ್ತು ತಾನೆ, ಆ ಒಂದು ಕೋಲ್ಡ್ ಹೋಗಿ ಸುಂದರವಾದ ಸೂರ್ಯ ಬರ್ತಾನೆ. ಸೂರ್ಯ ಬಂದುಬಿಟ್ಟು ಫುಲ್ ವಾಮ್ತ್, ಅಂದರೆ ಒಂದು ಸ್ವಲ್ಪ ಬೆಚ್ಚಗಿನ ಒಂದು ವಾತಾವರಣನ ಕೊಡುತ್ತೆ. ಅಟ್ ದ ಸೆಕೆಂಡ್ ಕ್ರೈ, ಸ್ಟ್ರೆಚ್ ಆಫ್ ಫಾರೆಸ್ಟ್ ಅಪಿಯರ್ಡ್ ಆಲ್ ಓವರ್ ದ ಮೌಂಟನ್ಸ್, ಮೌಂಟೇನ್ ಪೀಚ್ ಆ್ಯಂಡ್ ಅದರ್ ಮೌಂಟೇನ್ ಫ್ಲವರ್ಸ್ ಬ್ಲೂಮ್ಡ್ ಟುಗೆದರ್ ಆ್ಯಂಡ್ ಟ್ರಷಸ್ ಆ್ಯಂಡ್ ಲಾರ್ಕ್ಸ್ ಲೆಡ್ ಅ ಕೋರಸ್ ಆಫ್ ಬರ್ಡ್ ಸಾಂಗ್. ಸೊ ಏನಾಗಿತ್ತು ಅಂದರೆ, ಸೆಕೆಂಡ್ ಕ್ರೈ ಬಂದಾಗ ಫುಲ್ಲು ಒಳ್ಳೆ ಪರಿಸರ ಬಂತು, ಮೌಂಟನ್ಸ್ ಬಂದವು, ಒಳ್ಳೆ ಫಾರೆಸ್ಟ್ಗಳು ಬಂದವು, ಮತ್ತು ಪೀಚ್ ಅಂದರೆ ಫ್ರೂಟ್ ಅದು. ಸೊ ಮೌಂಟೇನ್ ಮೇಲೆ ಬೆಳೆದಿರುವಂಥ ಒಂದು ಪೀಚಸ್ಸು, ಫ್ರೂಟ್ಸು ಮತ್ತು ಮೌಂಟೇನ್ ಫ್ಲವರ್ಸ್ ಎಲ್ಲವೂ ಬಂದವು. ಮತ್ತು ಲಾರ್ಕ್ಸ್ ಅಂದರೆ ಒಂದು ಸ್ಟೈಲ್ದು ಬರ್ಡ್ ಅದು. ಲಾರ್ಕ್ಸ್ ಅಂದರೆ ಒಂದು ಜಾತಿಯ ಒಂದು ಬರ್ಡ್ ಅದು. ಆ ಒಂದು ಬರ್ಡ್ಸ್ ಎಲ್ಲವೂ ಬಂದು
ಒಂದು ಗುಂಪಾಗಿ ಹಾಡುಗಳನ್ನು ಹಾಡೋಕ್ಕೆ ಸ್ಟಾರ್ಟ್ ಮಾಡ್ತು. ಮತ್ತು ಲಾಸ್ಟ್ ಕ್ರೈ, ಅಟ್ ದ ಥರ್ಡ್ ಕ್ರೈ, ಗ್ರೀನ್ ರಿವರ್ಸ್ ಆ್ಯಂಡ್ ಫೀಲ್ಡ್ಸ್ ಕೇಮ್ ಇನ್ ಟು ವ್ಯೂ ಆ್ಯಂಡ್ ಲಿಟಲ್ ವೈಟ್ ರ್ಯಾಬಿಟ್ಸ್ ಡ್ಯಾನ್ಸ್ ಮೆರಿಲಿ ಆನ್ ದ ಗ್ರಾಸ್. ಸೊ ಮೂರನೇ ಸತಿ ಕಿರ್ಚಿದಾಗ ಬರ್ಡು ರಿವರ್ಸು, ಫೀಲ್ಡ್ಸ್ ಎಲ್ಲವೂ ಬಂದವು, ಮತ್ತು ಒಳ್ಳೆ ರೀತಿಯ ವಾತಾವರಣ ಬಂತು, ರ್ಯಾಬಿಟ್ಸ್ ಎಲ್ಲವೂ ಬಂದವು. ಫ್ರಮ್ ದಟ್ ಡೇ ಆನ್ ದ ಪೀಪಲ್ ಇನ್ ದಟ್ ಪೂರ್ ಪ್ಲೇಸ್ ನೆವರ್ ಸಫರ್ಡ್ ಹಾರ್ಡ್ಶಿಪ್ ಅಗೇನ್. ಸೊ ಆವತ್ತಿಂದ ಅಲ್ಲಿರುವಂಥ ಒಂದು ಜನರು ತುಂಬ ಖುಷಿಯಲ್ಲೇ ಇದ್ದರು. ಯಾವತ್ತುವರೆಗೆ ಕಷ್ಟನ ನೋಡೋಕ್ಕೇ ಅವಶ್ಯಕತೆ ಇಲ್ಲಾಗಿತ್ತು. ಸೊ ಇದೇ ಫ್ರೆಂಡ್ಸ್ ಈ ಒಂದು ಲೆಸನ್, ದ ಬರ್ಡ್ ಆಫ್ ಹ್ಯಾಪಿನೆಸ್. ಸೊ ಇದು ಒಂದು ಜನರು ಹೇಳ್ಕೊಂಡು ಬರ್ತಾ ಇರುವಂಥ ಒಂದು ಕತೆ. ಅದಕ್ಕೆ ನಾವು ಫೋಕ್ ಟೇಲ್ ಅಂತ ಕರಿತೀವಿ. ಇದೇ ಬರ್ಡ್ ಆಫ್ ಹ್ಯಾಪಿನೆಸ್, ರಿಟರ್ನ್ ಬೈ ಲಿಯೋ ಜೂಡ್. ಥ್ಯಾಂಕ್ಸ್ ಫಾರ್ ವಾಚಿಂಗ್.